ಮುಂದಿನ ಸುದ್ದಿಯನ್ನು ನಾವು ನೋಡೋಣ. ರೈತನ ಮಗನಾಗಿದ್ದುಕೊಂಡೇ ಕೊತ್ವಾಲ್ ಶಿಷ್ಯನಾದ ಡಿ ಕೆ ಶಿವಕುಮಾರ್ ಭಾರಿ ಪ್ರಮಾಣದ ಆಸ್ತಿ ಸಂಪಾದಿಸುವುದು ಹೇಗೆ ಎಂಬುವ ಕನಕಪುರದ ಪ್ರತಿ ಬಂಡೆ ಬಂಡೆಗೂ ತಿಳಿದಿದೆ. ಆದರೆ ಆ ಬಗ್ಗೆ ಜಾರಿ ನಿರ್ದೇಶನಾಲಯ ತಿಳಿಯಲು ಹೊರಟಾಗ ಮಾತ್ರ ಅವರಿಗೆ ಆತಂಕ ಉಂಟಾಗುತ್ತೆ ಅಂತ ಬಿಜೆಪಿ ಹೇಳಿದೆ. ಈ ಸಂಬಂಧ ಟ್ವೀಟ್ ಮಾಡಿರುವ ಬಿಜೆಪಿ, ತಾವು ಪ್ರಜಾದ್ರೋಹ ಯಾತ್ರೆ ಮಾಡಬೇಕು ಅಥವಾ ವಿಚಾರಣೆ ಎದುರಿಸಬೇಕು ಎಂಬುದನ್ನು ಡಿ ಕೆ ಶಿವಕುಮಾರ್ ಅವರೇ ನಿರ್ಧರಿಸಬೇಕು. ಯಾತ್ರೆ ಹೆಸರಲ್ಲಿ ಹಿಂದೆ ಮಾಡಿದ ಪ್ರಜಾದ್ರೋಹದ ವಿಚಾರಣೆಯಿಂದ ತಪ್ಪಿಸಿಕೊಳ್ಳುವ ವ್ಯರ್ಥ ಪ್ರಯತ್ನವನ್ನು ಅವರು ಮಾಡಬಾರದು ಅಂತ ಲೇವಡಿ ಮಾಡಿದ್ದಾರೆ. ಪ್ರಜಾಧ್ವನಿ ಯಾತ್ರೆಯನ್ನು ಪ್ರಜಾದ್ರೋಹ ಯಾತ್ರೆ ಅಂತ ಬಿಂಬಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಇಡಿ ವಿಚಾರಕ್ಕೆ ನೀವು ಈಗ ಯಾಕೆ ಹೆದರ್ಕತ್ತೀರಾ, ಇವಾಗ ಯಾಕೆ ಇಡಿ ಸರ್ಕಾರದ ಕೇಂದ್ರದ ಸ್ವತ್ತಾಗಿ ವರ್ಕ್ ಕೆಲಸ ಮಾಡ್ತಿದ್ದೆ ಅಂತ ಹೇಳ್ತಿದ್ದೀರಾ? ನಿಮ್ಗೆ ಅಕ್ರಮ ಮಾಡುವಾಗ ಅಕ್ರಮವನ್ನು ಎಸಗುವಾಗ ನಿಮಗೆ ಗೊತ್ತಿಲ್ಲ, ಗೊತ್ತಾಗ್ಲಿಲ್ವಾ ಮುಂದೊಂದು ದಿನ ಇದು ಸಮಸ್ಯೆ ಆಗುತ್ತೆ? ಇಲ್ಲ, ಇವತ್ತು ನಾನು ಕಾಂಗ್ರೆಸ್ ಪಕ್ಷದಲ್ಲಿದ್ದೇನೆ, ನಾನು ಏನು ಮಾಡಿದ್ರು ನಡೆಯುತ್ತೆ, ಕಾಂಗ್ರೆಸ್ ಪಕ್ಷವೇ ಯಾವತ್ತಿಗೂ ಭಾರತದಲ್ಲಿ ಆಡಳಿತದಲ್ಲಿ ಇರುತ್ತೆ ಅನ್ನೋ ಒಂದು ಭ್ರಮೆಯಲ್ಲಿ ನೀವು ಅಕ್ರಮಗಳನ್ನೇ ಎಸಗಿದ್ದೀರಾ. ಈ ಬಿಜೆಪಿ ಸರ್ಕಾರ ಬಂದಿದೆ, ಅಕ್ರಮಗಳೆಲ್ಲ ಹೊರಗೆ ಬರ್ತಿದೆ ಹಿಂದಿನ ಸರ್ಕಾರದವರು, ಇವಾಗ ಯಾಕೆ ಸುಮ್ಮನೆ ಇಡಿನ ಅಥವಾ ಸಿ ಬಿ ಐನ ದೂರ್ತೀರಾ ಅಂತ. ಹಾಗಾಗಿ ಸಿ ಟಿ ರವಿ ಅವರು ನೆನ್ಪಿಟ್ಕೋಬೇಕು, ಆಯ್ತಾ? ಬಿಜೆಪಿ ಪಕ್ಷವೇ ಕೇಂದ್ರದಲ್ಲಿ ಶಾಶ್ವತವಾಗಿ ಇರೋಕೆ ಕೂಡ ಸಾಧ್ಯ ಇಲ್ಲ. ಕಾಂಗ್ರೆಸ್ ಬದಲಾದಂಗೆ ಬಿಜೆಪಿನೂ ಬದಲಾಗಬೇಕು. ಗೊತ್ತಿಲ್ಲ, ನಾನು ಕಾಂಗ್ರೆಸ್ ಬರುತ್ತೆ ಮತ್ತೆ ಅಂತ ಹೇಳಲ್ಲ. ಈಗ ತಾನೇ ರಾಷ್ಟ್ರೀಯ ಪಕ್ಷ ಆಗಿರುವಂಥ ಆಮ್ ಆದ್ಮಿ ಬೇಕಾದ್ರೂ ಏನು ಬೇಕಾದ್ರೂ ಮಾಡ್ಬೋದು, ಮುಂಬರು ಈಗಲೇ ಅಲ್ಲ, ಇನ್ನೊಂದು 10 ವರ್ಷಗಳ ಬಳಿಕ ಏನು ಬೇಕಾದ್ರೂ ಮಾಡ್ಬೋದು. ಅಥವಾ ತೆಲಂಗಾಣ ರಾಷ್ಟ್ರೀಯ ಸಮಿತಿ, ಇವತ್ತೇನು ಭಾರತ ರಾಷ್ಟ್ರೀಯ ಸಮಿತಿ BRS ಆಗಿದೆ, ಅವರುಗಳ ಜೊತೆ ಸೇರಿಕೊಂಡು ಒಂದಷ್ಟು ಪ್ರಾದೇಶಿಕ ಪಕ್ಷಗಳು ಕೇಂದ್ರದಲ್ಲಿ ಅಧಿಕಾರವನ್ನು ಚಲಾಯಿಸ್ಬೋದು. ಆ ಸಂದರ್ಭದಲ್ಲಿ ಕೂಡ ಬರುತ್ತೆ. ಈ ಹಿಂದೆ ಮೋದಿ ಮತ್ತು ಅಮಿತ್ ಶಾ ವಿರುದ್ಧ ಕೂಡ ಸಾಕಷ್ಟು ಆರೋಪಗಳು, ಸಾಕಷ್ಟು ಗೊಂದಲಗಳು ಇತ್ತು. ಅಮಿತ್ ಶಾ ಗುಜರಾತಲ್ಲಿದ್ದಾಗ ಮತ್ತು ನರೇಂದ್ರ ಮೋದಿಯವರು ಗುಜರಾತ್ನ CM ಆಗಿದ್ದಾಗ ಕೂಡ ಅವರ ವಿರುದ್ಧ ಕೂಡ ಸಾಕಷ್ಟು ಆರೋಪಗಳಿತ್ತು. ಅಂದರೆ ಇದೊಂದು ಟೈಮು. ಇಲ್ಲಿ ನಾವು ಡಿ ಕೆ ಶಿ ಪರವಾಗೋ ಮತ್ತೊಬ್ಬರು ಪರವಾಗೋ ಯಾರ ಪರವಾಗೋ ಹೇಳ್ತಾ ಇಲ್ಲ, ಡಿ ಕೆ ಶಿವಕುಮಾರ್ ಹೇಳ್ತಿರೋದೇನು, ಆಯಿತು ನನಗೆ ಇಡಿ ವಿಚಾರಣೆಗೆ ಪದೇ ಪದೇ ಕರೀತಾರೆ, ನಾನು ಹೋಗ್ತೀನಿ. ಈಗ ನನ್ನ ಮಗಳು ಸ್ಕೂಲಿನ ಫೀಸ್ ಬಗ್ಗೆ ಕೂಡ, ಅವಳು ಏನು ಅವರೊಂದು ಡೈರೆಕ್ಟರ್ ಆಗಿದ್ದಾರೋ ಓನರ್ ಆಗಿದ್ದಾರೋ ಏನಾಗಿದ್ದಾರೆ ಅದ್ರ ಬಗ್ಗೆ ಕೂಡ ಪ್ರತಿಯೊಂದಕ್ಕೂ ಮಾಹಿತಿ ಕೇಳ್ತಾರೆ. ಅಂದರೆ ಎಷ್ಟರ ಮಟ್ಟಿಗೆ ಇವ್ರನ್ನ, ಅಂದರೆ ಡಿ ಕೆ ಶಿವಕುಮಾರ್ ಅವ್ರನ್ನ ರಾಜಕೀಯವಾಗಿ ಮುಗಿಸ್ಬೇಕು ಅನ್ನೋದಷ್ಟೇ BJP ಲೆಕ್ಕಾಚಾರ. ನನ್ನ ಕಂಡ್ರೆ ಭಯ ಇದೆ ಅನ್ನೋ ಅರ್ಥದಲ್ಲಿ ಡಿ ಕೆ ಶಿವಕುಮಾರ್ BJP ಟಾಂಗ್ ಕೊಟ್ಟಿದ್ದಾರೆ. ನೀವು ಇಡಿ ವಿಚಾರಣೆ ಮಾಡಿ, ನಾನು ಆಮೇಲೆ ಅವ್ರು ಹೇಳೋದು ನಾನು ಯಾವತ್ತೂ ವಿಚಾರಣೆಗೆ ತಪ್ಪಿಸಿಲ್ಲ, ನಾನು ಯಾವತ್ತೂ ವಿಚಾರಣೆ ಮುಂದೂಡಿ ಅಂದಿಲ್ಲ, ಅನಾರೋಗ್ಯ ಇದ್ದರೂ ಕೂಡ ನಾನು ವಿಚಾರಣೆಗೆ ಹಾಜರಾಗಿದ್ದೀನಿ. ಇದೇನು ಹೋಗಿ ಬಂದು ವಿಚಾರಣೆಗೆ ಬಾ ನೋಟಿಸ್ ಕೊಡ್ತಾ ಇದ್ದರೆ ಏನು ಅಂತ ಅವ್ರ ಫ್ರಸ್ಟ್ರೇಷನ್ ಹೇಳೋರೆ. ಅದಕ್ಕೆ ಸಿ ಟಿ ರವಿ ಬಗ್ಗೆ ನಾವು ಏನೋ ನಮ್ಮ ಚಾನಲಲ್ಲಿ ಮಾತಾಡಿದ್ದು ಕೂಡ ಒಂದಷ್ಟು ವೈರಲ್ಗಳಾಗಿತ್ತು. ಹೀಗಾಗಿ ಅಧಿಕಾರಗಳು ಅಥವಾ ಪಕ್ಷಗಳು ಬದಲಾದಾಗ ಎಲ್ಲರ ವಿರುದ್ಧ ಕೂಡ ಚರ್ಚೆಗಳು ಬರುತ್ತೆ, ಎಲ್ಲರೂ ಎಲ್ಲರ ಬಗ್ಗೆ ಮಾತಾಡ್ತಾರೆ, ಎಲ್ಲರ ವಿರುದ್ಧ ಕೂಡ ಆರೋಪಗಳು ಬರುತ್ತೆ. ಸದ್ಯ ರಾಜ್ಯದಲ್ಲೂ BJP ಸರ್ಕಾರ, ಕೇಂದ್ರದಲ್ಲೂ BJP ಸರ್ಕಾರ, BJP ನಾಯಕರು ಅವರನ್ನು ಸಮರ್ಥಿಸ್ಕೊಳ್ಬೇಕು, ನಮ್ಮ ಪಕ್ಷವೇ ಸರಿ ಅಂತ ಹೇಳಬೇಕು, ಹೀಗಾಗಿ ಕಾಂಗ್ರೆಸ್ ವಿರುದ್ಧ ಆರೋಪಗಳನ್ನ ಮಾಡಬೇಕು. ಹೀಗಾಗಿ ಇಂತಹ ಚರ್ಚೆಗಳು ಇದೆ. ಅಂದರೆ ಸಾಮಾನ್ಯ ರೈತನ ಮಗ ರಮೇಶ್ ಜಾರಕಿಹೊಳಿ ಅವರು ಅದೇ ಹೇಳಿದ್ದು. ರಮೇಶ್ ಜಾರಕಿಹೊಳಿ ತುಂಬಾ ಅವ್ರದೇ ರಮೇಶ್ ಜಾರಕಿಹೊಳಿ ಅವರ ಆರೋಪಗಳೇ ಬೇರೆ ರೀತಿ ಇರುತ್ತೆ. 1985 ನಾನು ಅವ್ರ ಒಟ್ಟಿಗೆ ಎಲೆಕ್ಷನಿಗೆ ಬಂದ್ವಿ, ಹವಾಯಿ ಚಪ್ಪಲಿ ಹಾಕೋ ಬಂದಿದ್ದ, ಕೈಯಲ್ಲೊಂದು ವಾಚು, ಕೂತ್ಗೆಲ್ಲೊಂದು ತಾಯ್ತ ಕಟ್ಕೊ ಬಂದಿದ್ರು, ಮತ್ಯಾವುದೋ ಸಿನಿಮಾಗಳನ್ನ ತೋರಿಸ್ತಾ ಇದ್ರು 100 ರೂಪಾಯಿಗೆ ಕನಕಪುರದಲ್ಲಿ. ಅಂಥವ್ರು ಇವತ್ತು 1,000 ಕೋಟಿಗಳ ಒಡೆಯ, ಹೆಂಗಾಗಕ್ಕೆ ಸಾಧ್ಯ? ಅದನ್ನೇ ಇವ್ರು ಹೇಳಿದ್ರು. ಸಾಮಾನ್ಯ ರೈತನೊಬ್ಬನ ಮಗ ಇವತ್ತು 1,000 ಕೋಟಿ, ಅದನ್ನೇ ವಿರೋಧ ಪಕ್ಷದವರು ಕೇಳ್ತಾ ಇರೋದು. 2014ರಲ್ಲಿ 600ನೇ ಸ್ಥಾನದಲ್ಲಿದ್ದಂಥ ಅದಾನಿ ಇವಾಗ ಹೆಂಗೆ ವಿಶ್ವದ 2ನೇ ಸ್ಥಾನಕ್ಕೆ ಏರಿದ ಮೋದಿ ಜೊತೆ ಸೇರ್ಕೊಂಡು ಅಂತ. ಅಂಥದ್ಕೆ ಅವ್ರು ಉತ್ತರ ಕೊಟ್ಟರೆ ಇಂಥದ್ಕೆ ಇವರು ಉತ್ತರ ಕೊಡ್ತಾರೆ. ಒಟ್ಟಿನಲ್ಲಿ ಭ್ರಷ್ಟಾಚಾರ ಅನ್ನೋದು ಮುಂದುವರೆದೇ ಇರುತ್ತೆ. ಆ ಸಂದರ್ಭದಲ್ಲಿ ಮಾಡಿದ್ದು ಅವರವ್ರು ಅನುಭವಿಸ್ತಾರೆ ಅಷ್ಟೇ.